आत्मीय ವಿದ್ಯಾರ್ಥಿಗಳೇ ಇವತ್ತು ದಿವಸ ಈ ಪರಮಾಧಿಕಾರದ ಲಕ್ಷಣಗಳು ಏನು ಅನ್ನೋದನ್ನ ನಾವು ಒಂದೊಂದಾಗಿ ನೋಡ್ತಕ್ಕಂಥದ್ದು. ಮೊದಲೇದು ಸ್ಥಿರತೆ ಅಂತ ಹೇಳ್ಕೊಂಡು ಬರ್ತಾ ಇದೆ. ಅಂದರೆ ಪರಮಾಧಿಕಾರವು ಹೆಚ್ಚೆತ್ತು ಸ್ಥಿರತೆ ಅಂತಕ್ಕಂಥದ್ದನ್ನ ಒಳಗೊಂಡಿರುವಂಥದ್ದು. ಎರಡನೇದು ಅವಿಭಾಜ್ಯತೆ. ನೋಡಿ, ಇಲ್ಲಿ ವಿಭಜನೆಯನ್ನು ಮಾಡಲಿಕ್ಕೆ ಅದರಿಂದ ಆಗೋದಿಲ್ಲ. ಅಂದರೆ ಯಾವುದೇ ರೀತಿಯಾಗಿರ್ತಕ್ಕಂಥ ಪರಮಾಧಿಕಾರವನ್ನು ತೆಗೆದುಕೊಂಡಾಗ ಕೆಲವು ದಿವಸಗಳಿಗೆ ಒಂದು ಕಡೆ ಇಟ್ಟು ಅದು ಮತ್ತೊಂದು ಕಡೆ ಯಾವ್ಯಾವ ಮಾಡಲಿಕ್ಕೆ ಬರೋದಿಲ್ಲ. ಇನ್ನು ಮೂರನೇದು ಸಮಗ್ರತೆ. ಅಂದರೆ ಇದು ಸಮಗ್ರವಾಗಿರ್ತಕ್ಕಂಥ ಪ್ರತಿಯೊಬ್ಬ ವ್ಯಕ್ತಿಗಳ ಸಾಮಾಜಿಕ, ಆರ್ಥಿಕ, ರಾಜಕೀಯ ಮತ್ತು ಸಾಂಸ್ಕೃತಿಕ ಇವೇ ಮೊದಲಾದಂಥ ಸಮಗ್ರ ಅಭಿವೃದ್ಧಿಗಾಗಿ ಜನರ ಹಿತಕ್ಕಾಗಿ ಇರ್ತಕ್ಕಂಥ ಒಂದು ಅಧಿಕಾರ ವ್ಯವಸ್ಥೆಗಳಂತಕ್ಕಂಥದ್ದನ್ನು ನಾವು ಪರಮಾಧಿಕಾರದಲ್ಲಿ ಕಾಣುವಂಥದ್ದು. ಇನ್ನು ಅವರಿಗೇನೆ ಇದನ್ನು ವರ್ಗಾವಣೆಯನ್ನು ಮಾಡಲಿಕ್ಕೆ ಬರೋದಿಲ್ಲ. ಇವತ್ತು ಇದ್ದುಕೊಂಡು ನಾಳೆ ನಾನು ಬೇರೆಯವ್ರಿಗೆ ಕೊಡ್ತೀನಿ ಅಂತಕ್ಕಂಥ ಒಂದು ವರ್ಗಾವಣೆ ವ್ಯವಸ್ಥೆ ಇಲ್ಲಿ ಕಾಣಲಿಕ್ಕೆ ಸಾಧ್ಯ ಆಗುವುದಿಲ್ಲ. ನೆಕ್ಸ್ಟು ಸರ್ವವ್ಯಾಪಕತೆ. ಇದು ಸರ್ವವ್ಯಾಪಕತೆ ಅಂತಕ್ಕಂಥದ್ದನ್ನು ಹೊಂದಿರುವಂಥದ್ದು. ಜೊತೆಗೆ ಮೂಲ ಸ್ವರೂಪವಾಗಿರ್ತಕ್ಕಂಥ, ನೋಡಿ ಇಲ್ಲಿ ಅಧಿಕಾರಗಳು ಅಂತಕ್ಕಂಥದ್ದು ಯಾವುದೇ ರೀತಿಯಾಗಿ ವಿಭಜನೆ ಆಗಿದೆ, ಒಂದು ಮೂಲ ಸ್ವರೂಪದ ವ್ಯವಸ್ಥೆಗಳಂತಕ್ಕಂಥ ನಾವಿಲ್ಲಿ ಕಾಣುವಂಥದ್ದು. ಇನ್ನು ಈ ಪರಮಾಧಿಕಾರ ಎರಡು ರೀತಿ ಇರ್ತಕ್ಕಂಥ ಸ್ವರೂಪಗಳನ್ನು ಹೊಂದಿರುವಂಥದ್ದು. ಒಂದು ಆಂತರಿಕ ಸ್ವರೂಪ, ಮತ್ತೊಂದು ಬಾಹ್ಯ ಸ್ವರೂಪ ಅಂತೇಳಿ. ಆಂತರಿಕ ಸ್ವರೂಪ ಅಂದರೆ ದೇಶದ ಒಳಗಡೆ ಇರ್ತಕ್ಕಂಥ ಎಲ್ಲ ವ್ಯಕ್ತಿಗಳ ಮತ್ತು ಸಂಘ ಸಂಸ್ಥೆಗಳ ಮೇಲೆ ಒಂದು ಅಧಿಕಾರದ ಚಲಾವಣೆ ತೆಗೆದುಕೊಂಡು ನಾವಿಲ್ಲಿ ಹೇಳ್ಬೋದು. ಬಾಹ್ಯ ಸ್ವರೂಪ ಅಂದರೆ ಯಾವ ದೇಶದೊಂದಿಗೆ ಒಪ್ಪಂದ ಮಾಡಿಕೊಳ್ಬೇಕು, ಯಾವ ದೇಶದೊಂದಿಗೆ ಯುದ್ಧ ಮಾಡಬೇಕು, ಇವೆಲ್ಲವುಗಳ ಬಗ್ಗೆ ತಿಳಿಸಿಕೊಡ್ತಕ್ಕಂಥದ್ದೇ ಈ ಒಂದು ಬಾಹ್ಯ ಸ್ವರೂಪ. ಸೊ ಇಲ್ಲಿಗೆ ಪರಮಾಧಿಕಾರ ಅಂತಕ್ಕಂಥದ್ದು ಮುಗಿದು.